ಬೈರತಿ ಬಸವರಾಜ್ ಅವ್ರನ್ನ ಭ್ರಷ್ಟಾಚಾರಿ ಬಸವರಾಜ್ ಅಂತೀರಿ, ಬೈರತಿ ಬಸವರಾಜ್ ಅವ್ರನ್ನ ರೌಡಿಸಮ್ ಕೇರ್ ಪ್ರಮ್ ಮಾಡಿರೋ ಬಸವರಾಜ್ ಅಂತ ಹೇಳ್ತೀರಿ, ಬೈರತಿ ಬಸವರಾಜ್ ಅವ್ರನ್ನ ಗಾಂಜಾ ಅಫೀಮ್ ನ ಅಡ್ಡೆ ಮಾಡೋರು ಅಂತ ಬೈತೀರಿ, ಆರೋಪ ಮಾಡ್ತೀರಿ. ಕೆ ಆರ್ ಪುರಂ ಜನಕ್ಕೆ ನೆಮ್ಮದಿ ಬೇಕು ಅಂತ ಹೇಳ್ತೀರಿ. ಏನ್ ಕೆ ಆರ್ ಪುರಂ ಜನರು ನೆಮ್ಮದಿ ಕಿತ್ಕೊಂಡ್ರ ಬೈರತಿ ಬಸವರಾಜು? ಡೆಫಿನೆಟ್ಲಿ ಇವತ್ತು ಯಾರೂ ನಿರಾಳವಾಗಿ ಓಡಾಡೋದಕ್ಕೆ ಸಾಧ್ಯ ಆಗದೆ ಇರತಕ್ಕಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಹೆದರ್ತಾರೆ ಜನ ಅವನ ವಿರುದ್ಧವಾಗಿ. ಇವತ್ತು ಏನೇ ಜನ ಇಷ್ಟೊಂದು ಮುಂದುವರೆದಿದೆ ಪ್ರಪಂಚ, ನಮಗೂ ಆಶ್ಚರ್ಯ ಆಗ್ತದೆ. ಇವತ್ತು ದಿವಸ ನೀವು ನೋಡಿ ವರ್ಮಾವ್ ಕಡೆ, ಪಾಪ ಜನ ಹೆದರ್ತಾರೆ, ಹೆದರ್ತಾರೆ, ಸುಳ್ಳು ಕೇಸ್ಗಳನ್ನ ಹಾಕ್ಸ್ತಾರೆ, ಪೊಲೀಸ್ ಸ್ಟೇಷನ್ಗಳನ್ನ ಅವ್ರು ಅಡ್ಡೆ ಮಾಡ್ಕೊಂಡಿದ್ದಾರೆ ಅವರು. ಇವತ್ತು ಇದು ಇವತ್ತು ನೀವು ಹೇಳ್ತಾ ಇರೋ ಸ್ಟೋರಿ ಯಾವುದೋ ಬಿಹಾರದಲ್ಲೋ ಉತ್ತರ ಪ್ರದೇಶದಲ್ಲೋ ಆಗೈತೆ ಅಂದಂಗೆ ಆಯ್ತಾಯ್ತಪ್ಪ. ನೀವು ಕೆ ಆರ್ ಪುರಂ ಸ್ಟೋರಿ ಹೇಳ್ತಾರ ನೋಡಿದ್ರೆ ಇಲ್ಲ, ಅದು ವಾತಾವರಣ ಆ ಥರ ಇದೆ ಅಲ್ಲಿ. ಇವತ್ತು ದಿವಸ ನಾನು ಇವತ್ತು ನಾನೇ ಕೆಳಗಡೆ ಹೋಗಿ ನೋಡ್ತಾ ಇರುವಂತ ಸಂದರ್ಭ. ಮತ್ತೆ ನೀವು ರಾಜಕಾರಣ ಹೆಂಗ್ ಮಾಡ್ತಿದ್ದೀರಿ ಸ್ವಾಮಿ? ಮತ್ತೆ ಯಾರು ಇಷ್ಟೆಲ್ಲ ಬೈರತಿ ಬಸವರಾಜ್ ಹಾಗೆ ಹೀಗೆ ಅಲ್ಲಲ್ಲ ಅಂದ್ರೆ ನೀವ್ ಹೆಂಗ್ ರಾಜಕೀಯ ಮಾಡ್ತೀರಿ? ನಾವೇನು ಹೆದರೋರು ಅಲ್ವಲ್ಲ, ನಾವೇನು ಹೊಸದಾಗಿ ರಾಜಕಾರಣಕ್ಕೆ ಬಂದಿಲ್ಲ, ಮತ್ತೆ ನಾವು ಅಲ್ಲೇ ಹುಟ್ಟಿ ಬೆಳೆದಂತವ್ರು. ಬೈರತಿ ಬಸವರಾಜ್ ಅವರು ಬೇರೆ ಕ್ಷೇತ್ರದಿಂದ ಬಂದು ಇವೆಲ್ಲ ದೌರ್ಜನ್ಯ ಮಾಡ್ತಾ ಇರೋದು. ನಿಮ್ ಕ್ಷೇತ್ರ ಅಲ್ವಾ ಅವರು? ನಮ್ ಕ್ಷೇತ್ರ ಅಲ್ವೇ ಅಲ್ಲ, ಅವರು ಬೈರತಿ ಮಹದೇಪುರ ಕ್ಷೇತ್ರಕ್ಕೆ ಸೇರುವಂತದ್ದು. ನಾನು ಹುಟ್ಟಿ ಬೆಳೆದಿರೋದು ಕೆ ಆರ್ ಪುರಂ ಕ್ಷೇತ್ರ. ನಾನು ಹುಟ್ಟಿ ಬೆಳೆದಿರೋದು ಕೆ ಆರ್ ಪುರಂ ಅಲ್ಲಿ. ಇವತ್ತು ಅವ್ರು ಮಾಡ್ತಾ ಇರೋ ದೌರ್ಜನ್ಯ ಅವ್ರ ಏರಿಯಾ ಕಡೆ ನೀವು ಹೋಗಿ ಅಲ್ಲಿ ನೋಡಬೇಕು, ನೀವು ಅಲ್ಲಿ ಅಸೋಸಿಯೇಷನ್ಗಳವ್ರ ಹತ್ರ ಮಾತಾಡಬೇಕು, ಆಗ ಗೊತ್ತಾಗ್ತದೆ. ಇವಾಗ ನನ್ನ ಮಾತು ಬಿಟ್ಬಿಡಿ, ನಾನು ನಿಜ ಹೇಳ್ತೀನಿ ಸುಳ್ಳು ಹೇಳ್ತೀನಿ ಅನ್ನೋದು ಬೇಡ. ನೀವು ಹೋಗಿ ವರ್ಮಾವಲ್ಲಿ